ಮತ್ತೆ ನಾವು ಕಾರ್ಬನ್ ಮತ್ತೆ ಅವುಗಳ ಕಾಂಪೌಂಡ್ಸ್ ಏನು ಅಂತ ನೋಡೋಣ. ಓಕೆ, ಕಾರ್ಬನ್ ಅಂಡ್ ಇಟ್ಸ್ ಕಾಂಪೌಂಡ್ಸ್. ನೆಕ್ಸ್ಟ್ ಚಾಪ್ಟರ್ ಈಸ್ ಕಾರ್ಬನ್ ಅಂಡ್ ಅವುಗಳ ಕಾಂಪೌಂಡ್ಸ್ ಏನು, ಕಾರ್ಬನ್ಸು ಮತ್ತು ಅವುಗಳ ಕಾಂಪೌಂಡ್ಸ್ ಏನು ಅಂತ ನೋಡೋಣ. ಓಕೆ, ಫಸ್ಟ್ ಆಫ್ ಆಲ್ ಕಾರ್ಬನ್ ಅನ್ನೋದು ಒಂದು ವರ್ಸಟೈಲ್ ಎಲಿಮೆಂಟ್. ಓಕೆ, ಒಂದು ವರ್ಸಟೈಲ್ ಎಲಿಮೆಂಟ್. ಓಕೆ, ಇಟ್ ಈಸ್ ಎ ಕಾರ್ಬನ್ ಈಸ್ ಎ ಒನ್ ವರ್ಸಟೈಲ್ ಎಲಿಮೆಂಟ್. ಓಕೆನಾ, ಮತ್ತೆ ಈ ಕಾರ್ಬನ್ ಅನ್ನೋದು ನಮ್ಮ ಅರ್ತ್ ಕ್ರಸ್ಟ್ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಅಷ್ಟು ಇದೆ ಅಂಡ್ ಯಾವ ರೀತಿ ಯಾವ ಫಾರ್ಮ್ ಅಲ್ಲಿ ಇದೆ ಅಂದ್ರೆ, ನಮ್ಮ ಅರ್ತ್ ಕ್ರಸ್ಟ್ ಅಲ್ಲಿ ಕಾರ್ಬನ್ ಅನ್ನೋದು 0.02% ಅಷ್ಟು ಇದೆ. ಓಕೆ, ಇದೆ ಅಂಡ್ ಇನ್ ದ ಫಾರ್ಮ್ ಆಫ್ ಮಿನರಲ್. ಓಕೆ, ಇನ್ ದ ಫಾರ್ಮ್ ಆಫ್ ಮಿನರಲ್ಸ್. ಓಕೆ, ಅಂಡ್ ಅಟ್ಮಾಸ್ಫಿಯರ್ ಅಲ್ಲಿ ಹ್ಯಾಸ್ 0.03% ಇದೆ ಕಾರ್ಬನ್ ಡೈಆಕ್ಸೈಡ್ ಮುಖಾಂತರ. ಓಕೆ, ಕಾರ್ಬನ್ ಡೈಆಕ್ಸೈಡ್. ಓಕೆ, ಕಾರ್ಬನ್ ಡೈಆಕ್ಸೈಡ್ ರೀತಿಯಾಗಿ ಅಟ್ಮಾಸ್ಫಿಯರ್ ಅಲ್ಲಿ 0.03% ಇದೆ. ಓಕೆನಾ, ಆ್ಯಂಡ್ ಈ ಆಲ್ ಲಿವಿಂಗ್ ಸ್ಟ್ರಕ್ಚರ್ಸ್ ಇರುತ್ತಲ್ವಾ, ಅವು ಎಲ್ಲ ಲಿವಿಂಗ್ ಸ್ಟ್ರಕ್ಚರ್ಸು ಕಾರ್ಬನ್ ಬೇಸ್ಡ್ ಆಗಿರುತ್ತೆ. ಓಕೆ, ಎಲ್ಲ ಲಿವಿಂಗ್ ಸ್ಟ್ರಕ್ಚರ್ಸು ಕಾರ್ಬನ್ ಬೇಸ್ಡ್ ಆಗಿರುತ್ತೆ. ಓಕೆ, ಕಾರ್ಬನ್ ಬೇಸ್ಡ್ ಆಗಿರುತ್ತೆ. ಆ್ಯಂಡ್ ನಾವು ನೆಕ್ಸ್ಟ್ ಕೋವಲೆಂಟ್ ಬಾಂಡ್ ಅಂದರೆ ಏನು ಅಂತ ನೋಡೋಣ. ಓಕೆ, ಕೋವಲೆಂಟ್ ಬಾಂಡ್ ಇನ್ ಕಾರ್ಬನ್ ಏನು, ಕೋವಲೆಂಟ್ ಬಾಂಡ್ ಅಂದರೆ ಏನು, ಯಾವ ರೀತಿ ಕೋವಲೆಂಟ್ ಬಾಂಡ್ ಕಾರ್ಬನ್ನಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಅಟಾಮಿಕ್ ನಂಬರ್ ಏನಿರುತ್ತೆ ಕಾರ್ಬನ್ದು, ಕಾರ್ಬನ್ದು ಅಟಾಮಿಕ್ ನಂಬರು 6 ಇರುತ್ತೆ ಅಲ್ವಾ. ಆ್ಯಂಡ್ ಇದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬಂದು 2,4 ಈ ರೀತಿ ಅಲ್ವಾ ಇರುತ್ತೆ, 2,4 ಅಂತ ಇರುತ್ತೆ. ಟು ಅಟೈನ್ ದ ನೋಬಲ್ ಗ್ಯಾಸ್ ಕಾನ್ಫಿಗರೇಷನ್, ಇದು ನೋಬಲ್ ಗ್ಯಾಸ್ ಕಾನ್ಫಿಗರೇಷನ್ ಅಟೈನ್ ಮಾಡೋದಕ್ಕೋಸ್ಕರ ಇಟ್ ಕ್ಯಾನ್ ಗೇನ್ 4 ಎಲೆಕ್ಟ್ರಾನ್ಸ್ನ ಇದು ಗೇನ್ ಮಾಡಬೇಕು ಆರ್ ಲಾಸ್ ಮಾಡ್ಕೋಬೇಕು ಅಲ್ವಾ. ಇದು ಗೇನ್ ಆದರೂ ಮಾಡ್ಕೋಬೇಕು, ಲಾಸ್ ಆದರೂ ಮಾಡ್ಕೋಬೇಕು 4 ಎಲೆಕ್ಟ್ರಾನ್ಸ್ನ. ಸೊ 4 ಎಲೆಕ್ಟ್ರಾನ್ಸ್ನ ಇದು ಗೇನ್ ಮಾಡಿಕೊಂಡ್ರೆ, ಎಲೆಕ್ಟ್ರಾನ್ಸ್ನ 4 ಎಲೆಕ್ಟ್ರಾನ್ಸ್ನ ಇದು ಗೇನ್ ಮಾಡಿಕೊಂಡ್ರೆ, ಓಕೆ ಗೇನ್ ಮಾಡಿದ್ರೆ, ಓಕೆ ಗೇನ್ 4 ಎಲೆಕ್ಟ್ರಾನ್ಸ್ ಮಾಡಿಕೊಂಡ್ರೆ ಇದು ಡಿಫಿಕಲ್ಟ್ ಆಗುತ್ತೆ. ಓಕೆ, ಡಿಫಿಕಲ್ಟ್ ಆಗುತ್ತೆ ಫಾರ್ ನ್ಯೂಕ್ಲಿಯಸ್ಗೆ. ಓಕೆ, ನ್ಯೂಕ್ಲಿಯಸ್ಗೆ ಡಿಫಿಕಲ್ಟ್ ಆಗುತ್ತೆ 4 extra ಇರೋ ಓಕೆ ಎಲೆಕ್ಟ್ರಾನ್ಸ್ನ ಹೋಲ್ಡ್ ಮಾಡೋಕ್ಕೆ, ಎಕ್ಸ್ಟ್ರಾ 4 ಎಲೆಕ್ಟ್ರಾನ್ಸ್ನ. ಓಕೆ, ಇನ್ನು 4 ಎಲೆಕ್ಟ್ರಾನ್ಸ್ನ ಏನಾದರೂ ಇದು ಗೇನ್ ಮಾಡಿಕೊಂಡ್ರೆ ನ್ಯೂಕ್ಲಿಯಸ್ಗೆ ಡಿಫಿಕಲ್ಟ್ ಆಗುತ್ತೆ ಟು ಹೋಲ್ಡ್, 4 extra ಆಗ್ಬಿಡುತ್ತೆ ಅಲ್ವಾ, 4 ಏನಾದರೂ ಇಲ್ಲಿ ಇದು ಗೇನ್ ಮಾಡಿಕೊಂಡ್ರೆ. ಸೊ ಅಕಸ್ಮಾತ್ 4 ಎಲೆಕ್ಟ್ರಾನ್ಸ್ನ ಇದು ಲಾಸ್ ಮಾಡಿಕೊಂಡ್ರೆ, 4 ಎಲೆಕ್ಟ್ರಾನ್ಸ್ ಲಾಸ್ ಮಾಡಿಕೊಂಡ್ರೆ, ಓಕೆ ಲಾಸ್ ಲೂಸ್ ಮಾಡಿದ್ರೆ ಇದು ಇದಕ್ಕೆ ತುಂಬ ಎನರ್ಜಿ ರಿಕ್ವೈರ್ ಆಗುತ್ತೆ. ಓಕೆ, ಇಟ್ ರಿಕ್ವೈರ್ ಲಾರ್ಜ್ ಅಮೌಂಟ್ ಆಫ್ ಎನರ್ಜಿ. ತುಂಬಾ ಎನರ್ಜಿ ಬೇಕು. ಯಾಕೆ ಎನರ್ಜಿ ಬೇಕು ಅಂದ್ರೆ ಟು ರಿಮೂವ್ 4 ಎಲೆಕ್ಟ್ರಾನ್ಸ್. ಓಕೆ, ಟು ರಿಮೂವ್ 4 ಎಲೆಕ್ಟ್ರಾನ್ಸ್. ಓಕೆ, 4 ಎಲೆಕ್ಟ್ರಾನ್ಸ್ನ ರಿಮೂವ್ ಮಾಡಬೇಕು ಅಂದ್ರೆ, ಲಾಸ್ ಮಾಡ್ಕೊಬೇಕು ಅಂದ್ರೆ ಇದಕ್ಕೆ ತುಂಬಾ ಎನರ್ಜಿ ಬೇಕು. ಓಕೆನಾ,
ಸೊ ಇದು ಇಟ್ ಈಸ್ ಡಿಫಿಕಲ್ಟ್ ಓಕೆ ಇದು ತುಂಬಾ ಡಿಫಿಕಲ್ಟ್ ಆಗುತ್ತೆ ಫಾರ್ ಆಟಮ್ ಆಫ್ ಕಾರ್ಬನ್ ಟು ಐದರ್ ಗೇನ್ ಆರ್ ಲಾಸ್ ಎಲೆಕ್ಟ್ರಾನ್ಸ್ ಓಕೆ ತುಂಬಾ ಡಿಫಿಕಲ್ಟ್ ಆಗುತ್ತೆ ಈ ಕಾರ್ಬನ್ಗೆ ಓಕೆನಾ ಏನು ಲಾಸ್ ಮಾಡ್ಕೊಳ್ಳುತ್ತೆ ಲಾಸ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಗೇನ್ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಡಿಫಿಕಲ್ಟ್ ಆಗುತ್ತೆ ಓಕೆನಾ ಸೊ ಈ ಕಾರ್ಬನ್ ಅನ್ನೋದು ನೋಬಲ್ ಗ್ಯಾಸ್ ನೋಬಲ್ ಗ್ಯಾಸ್ ಕಾನ್ಫಿಗರೇಷನ್ ಅಟೈನ್ ಮಾಡುತ್ತೆ ಓಕೆ ಅಟೈನ್ ನೋಬಲ್ ಗ್ಯಾಸ್ ಕಾನ್ಫಿಗರೇಷನ್ ಬೈ ಶೇರಿಂಗ್ ಇಟ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಓಕೆ ವೇಲೆನ್ಸ್ ಶೇರ್ ಮಾಡಿಕೊಂಡು ಬೈ ಶೇರಿಂಗ್ ಇಟ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ನ ಶೇರ್ ಮಾಡುವ ಮುಖಾಂತರ ಇದು ನೋಬಲ್ ಗ್ಯಾಸ್ ಕಾನ್ಫಿಗರೇಷನ್ನ ಅಟೈನ್ ಮಾಡುತ್ತೆ ಓಕೆ ಸೊ ಆಟಮ್ಸ್ ಆಫ್ ಅದರ್ ಎಲಿಮೆಂಟ್ಸ್ ಲೈಕ್ ಯಾವ್ಯಾವುದು ಅಂತ ಹೇಳಿದ್ರೆ ಹೈಡ್ರೋಜನ್ ಆಕ್ಸಿಜನ್ ನೈಟ್ರೋಜನ್ ಕ್ಲೋರಿನ್ ಇವು ಸಹ ಈ ಏನು ಏನು ಈ ಆಟಮ್ಸು ಸಹ ನಮಗೆ ಈ ಶೇರಿಂಗ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇದು ಸಹ ಮಾಡುತ್ತೆ ಈ ಎಲಿಮೆಂಟ್ಸ್ ಸಹ ಶೇರ್ ಮಾಡ್ಕೊಳ್ಳುತ್ತೆ ಇಟ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ನ ಇವು ಸಹ ಶೇರ್ ಮಾಡುತ್ತೆ ಓಕೆನಾ ಫಾರ್ಮೇಷನ್ ಆಫ್ H2O2 ಆ್ಯಂಡ್ N2 ಯಾವ ರೀತಿ H2O2N2 ಅನ್ನೋದು ಇಲ್ಲಿ ಫಾರ್ಮ್ ಆಗುತ್ತೆ ಅನ್ನೋದು ನೋಡೋಣ ಓಕೆನಾ ಆ್ಯಂಡ್ ಫಸ್ಟು ಒಂದು ಹೈಡ್ರೋಜನ್ ಆಟಮ್ ತಗೊಳ್ಳೋಣ ಇಲ್ಲಿ H2 ಅಲ್ವಾ 2 ಹೈಡ್ರೋಜನ್ ಆಟಮ್ಸ್ ಓಕೆ HX ಅನ್ಕೊಳ್ಳೋಣ XH ಅನ್ಕೊಳ್ಳೋಣ ಓಕೆ ಸೊ ಇವೆರಡು ಕಂಬೈನ್ ಆಗುತ್ತೆ ನಮಗೆ ಏನು ಬರುತ್ತೆ ಇಲ್ಲಿ ಎರಡೂ ಕಂಬೈನ್ ಆಗುತ್ತೆ ರೈಟ್ ಎಚ್ ಓಕೆ ಸೊ ಇದು ಎಕ್ಸ್ ಇದಕ್ಕೆ ಅಂದ್ಕೊಂಡ್ರು ಇದು ಎಕ್ಸ್ ಓಕೆ 2XS ಎಲೆಕ್ಟ್ರಾನ್ಸ್ ಅಲ್ವಾ ಸೊ ಇದು ಶೇರ್ಡ್ ಎಲೆಕ್ಟ್ರಾನ್ ಶೇರ್ಡ್ ಎಲೆಕ್ಟ್ರಾನ್ ಅಂತ ಮಾಲಿಕ್ಯೂಲ್ ಆಫ್ ಹೈಡ್ರೋಜನ್ ಏನು ಅಂತ ಹೇಳಿದ್ರೆ ಮಾಲಿಕ್ಯೂಲ್ ಆಫ್ ಅಂದರೆ ಸಿಂಗಲ್ ಬಾಂಡ್ ಇದು ಓಕೆ ಇಟ್ ಇಸ್ ಅ ಮಾಲಿಕ್ಯೂಲ್ ಆಫ್ ಸಿಂಗಲ್ ಬಾಂಡ್ ಬಿಟ್ವೀನ್ 2 ಹೈಡ್ರೋಜನ್ ಆಟಮ್ಸ್ ಓಕೆ ಇದು ಏನು ಮಾಲಿಕ್ಯೂಲ್ ಆಫ್ ಹೈಡ್ರೋಜನ್ ಓಕೆನಾ ಆ್ಯಂಡ್ ನೆಕ್ಸ್ಟ್ ಡಬಲ್ ಬಾಂಡ್ ಯಾವ ರೀತಿ ಆಕ್ಸಿಜನ್ ಅಂತ ಆಕ್ಸಿಜನ್ ನಾವು ರೆಪ್ರೆಸೆಂಟ್ ಮಾಡಿದ್ರೆ ಈ ರೀತಿ ತಾನೇ ರೆಪ್ರೆಸೆಂಟ್ ಮಾಡ್ತೀವಿ ಸೊ ಇದು ಯಾವ ರೀತಿಲಿ ಡಬಲ್ ಬಾಂಡ್ ಫಾರ್ಮೇಷನ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಓಕೆ 1, 2, 3, 5, 6 ಓಕೆ ಈ ರೀತಿ ಇರುತ್ತೆ ಓಕೆ ಆಕ್ಸಿಜನ್ ಆಟಮ್ ಇದು ಆಕ್ಸಿಜನ್ ಆಟಮ್ ಇದು ಕಂಬೈನ್ ಆಗಿ ನಮಗೆ ಯಾವ ರೀತಿ ಸಿಗುತ್ತೆ ಅಂದರೆ ಈ ರೀತಿ ಸಿಗುತ್ತೆ ಓಕೆ ಈ ರೀತಿ ಸಿಗುತ್ತೆ ಸೊ ಇದನ್ನೇ ನಾವು ಓ ಡಬಲ್ ಬಾಂಡ್ ಓ ಅಂತ ಹೇಳ್ತೀವಿ ಓಕೆ ಸೊ ಇದು O2 ಮಾಲಿಕ್ಯೂಲ್ ಓಕೆ ಇಲ್ಲಿ ಡಬಲ್ ಬಾಂಡ್ ಆಗಿದೆ ಅಲ್ವಾ ಸೊ ತ್ರಿಬಲ್ ಬಾಂಡ್ ಯಾವ ರೀತಿ ಆಗುತ್ತೆ ಓಕೆ ತ್ರಿಬಲ್ ಬಾಂಡ್ ಯಾವ ರೀತಿ
ಆಗುತ್ತೆ ಅಂತ. ಓಕೆನಾ, ಫಸ್ಟ್ ಎನ್ ಇದು ಎರಡು ಕಂಬೈನ್ ಆಗಿ ಈ ರೀತಿ ಕಂಬೈನ್ ಆದ್ರೆ ನಮ್ಗೆ ಎನ್ ಇಲ್ಲಿ ನಮ್ಗೆ ತ್ರೀ. ಓಕೆ, ಈ ರೀತಿ ಸೊ ಎನ್ ತ್ರಿಬಲ್ ಬಾಂಡ್ ಎನ್, ಸೊ ಎನ್ ಟು ಮಾಲಿಕ್ಯೂಲ್ ಇದು, ಇಲ್ಲಿ ನಮ್ಗೆ ತ್ರಿಬಲ್ ಬಾಂಡ್ ಬರ್ತಾ ಇದೆ ಅಲ್ವಾ, ತ್ರಿಬಲ್ ಬಾಂಡ್ ಬಾಂಡ್, ಇಲ್ಲಿ ಡಬಲ್ ಬಾಂಡ್, ಇಲ್ಲಿ ಡಬಲ್ ಬಾಂಡ್ ಫಾರ್ಮೇಶನ್ ಆಗಿದೆ, ಇಲ್ಲಿ ತ್ರಿಬಲ್ ಬಾಂಡ್ ಫಾರ್ಮೇಶನ್ ಆಗಿದೆ ಬೈ ಶೇರಿಂಗ್ ಆಫ್ ಎಲೆಕ್ಟ್ರಾನ್ಸ್ ಅಲ್ವಾ. ಇಲ್ಲಿ ಏನು H2 ಮಾಲಿಕ್ಯೂಲ್ ಹತ್ರ ದಿಸ್ ಇಸ್ ಎ H2 ಮಾಲಿಕ್ಯೂಲ್, ಇಲ್ಲಿ ಒಂದೊಂದು ಎಲೆಕ್ಟ್ರಾನ್ ಎಚ್ ಇಂದ ಒಂದೊಂದು ಎಲೆಕ್ಟ್ರಾನ್ ಇಲ್ಲಿ ಏನು ಶೇರ್ ಆಗ್ತಾ ಇದೆ, ಸೊ ಇಲ್ಲಿ ನಮ್ಗೆ ಸಿಂಗಲ್ ಬಾಂಡ್ ಫಾರ್ಮ್ ಆಗ್ತಾ ಇದೆ ಅಲ್ವಾ. ಸೊ ಇಲ್ಲಿ ಟೂ ಎಲೆಕ್ಟ್ರಾನ್ಸ್ ಇಲ್ಲಿ ಶೇರ್ ಆಗ್ತಿರೋದ್ರಿಂದ ಡಬಲ್ ಬಾಂಡ್ ಫಾರ್ಮೇಶನ್ ಆಗ್ತಾ ಇದೆ, ತ್ರೀ ಎಲೆಕ್ಟ್ರಾನ್ಸ್ ಇಲ್ಲಿ ಶೇರ್ ಆಗ್ತಾ ಇರೋದ್ರಿಂದ ನಮ್ಗೆ ತ್ರಿಬಲ್ ಬಾಂಡ್ ಅಷ್ಟು ಇಲ್ಲಿ ನಮ್ಗೆ ತ್ರಿಬಲ್ ಬಾಂಡ್ ಫಾರ್ಮೇಶನ್ ಆಗ್ತಾ ಇದೆ. ಓಕೆ, ಸೊ ಇದು ಒಂದು ಎವಿಡೆನ್ಸ್. ಓಕೆ, ಇಲ್ಲಿಂದ ನಮ್ಗೊಂದು ಎವಿಡೆನ್ಸ್ ಸಿಗುತ್ತೆ ಏನು ಅಂದ್ರೆ, the number of a sharing pair of electron can be 1 or 2 or 3 ಏನಾದ್ರೂ ಆಗಲಿ, 1 sharing electron ಆಗಿರ್ಬೋದು, 2 sharing electron ಆಗಿರ್ಬೋದು, 3 sharing electron ಆದ್ರೂ ಆಗಿರ್ಬೋದು. ಓಕೆ, ಎಷ್ಟು ಬೇಕಾದ್ರೂ 1, 2, 3 ಆದ್ರೂ ನಾವು ಇಲ್ಲಿ ಎಲೆಕ್ಟ್ರಾನ್ ಶೇರ್ ಮಾಡ್ಬೋದು. ಓಕೆನಾ, ಸೊ ನೆಕ್ಸ್ಟ್ ನಾವು ಬಾಂಡ್ ಫಾರ್ಮೇಶನ್ ಬೈ ದ ಶೇರಿಂಗ್ ಆಫ್ ಆನ್ ಎಲೆಕ್ಟ್ರಾನ್ ಪೇರ್ ಬಿಟ್ವೀನ್ 2 atoms. ಓಕೆ, ಬಾಂಡ್ ಶೇರಿಂಗ್. ಓಕೆನಾ, ಬಾಂಡ್ ಫಾರ್ಮರ್, ಬಾಂಡ್ ಫಾರ್ಮ್ ಆಗುತ್ತೆ ಅಲ್ವಾ ಬೈ ಶೇರಿಂಗ್ ಆಫ್ ಆನ್ ಎಲೆಕ್ಟ್ರಾನ್ ಪೇರ್, of an electron pair between two atoms, ಇದನ್ನೇ ನಾವು ಕೋವಲೆಂಟ್ ಬಾಂಡ್ ಅಂತ ಹೇಳ್ತೀವಿ. ಓಕೆ, ಕೋವಲೆಂಟ್ ಬಾಂಡ್ ಅಂತ ಹೇಳ್ತೀವಿ. ಓಕೆ, ಕೋವಲೆಂಟ್ ಬಾಂಡ್, ಏನು ಬಾಂಡ್ ಫಾರ್ಮಡ್ ಬೈ ದ ಶೇರಿಂಗ್ ಆಫ್ ಎಲೆಕ್ಟ್ರಾನ್ ಪೇರ್ಸ್ ಬಿಟ್ವೀನ್ ದ ಟೂ ಆಟಮ್ಸ್. ಓಕೆ, ಕೋವಲೆಂಟ್ ಬಾಂಡೆಡ್ ಮಾಲಿಕ್ಯೂಲ್ಸ್ ಹ್ಯಾವ್, ಈ ಕೋವಲೆಂಟ್ ಬಾಂಡಿಂಗ್ ಎಲೆಕ್ಟ್ರಾನ್ಸ್ ಇರುತ್ತೆ ಅಲ್ವಾ, ಹೌ ಹ್ಯಾವ್ ಲೋ ಮೆಲ್ಟಿಂಗ್ ಪಾಯಿಂಟ್. ಓಕೆ, ಲೋ ಮೆಲ್ಟಿಂಗ್ ಪಾಯಿಂಟ್ ಆ್ಯಂಡ್ ಬಾಯ್ಲಿಂಗ್ ಪಾಯಿಂಟ್. ಈ ಕೋವಲೆಂಟ್ ಬಾಂಡ್ ಇರುತ್ತಲ್ವಾ ಅವುಗಳಿಗೆ ಮೆಲ್ಟಿಂಗ್ ಮತ್ತೆ ಬಾಯ್ಲಿಂಗ್ ಪಾಯಿಂಟ್ ಲೋ ಆಗಿ ಇರುತ್ತೆ. ಓಕೆನಾ, ಆ್ಯಂಡ್ ಬಿಕಾಸ್ ಯಾಕೆ ಅಂದರೆ ಬಿಕಾಸ್ ಆಫ್ ಕಂಪ್ಯಾರಿಟಿವ್ಲಿ ವೀಕರ್ ಇಂಟರ್ ಮಾಲಿಕ್ಯುಲರ್ ಫೋರ್ಸಸ್. ಓಕೆ, ಇಂಟರ್ ಮಾಲಿಕ್ಯುಲರ್ ಫೋರ್ಸಸ್ ವೀಕ್ ಆಗಿರುತ್ತೆ. ಓಕೆ, unlike ionic compounds, unlike ionic compounds. Okay, you know,
ಯಾಕೆ ಮೆಲ್ಟಿಂಗ್ ಮತ್ತೆ ಬಾಯ್ಲಿಂಗ್ ಪಾಯಿಂಟ್ ಆಫ್ ದಿಸ್ ಕೋವಲೆಂಟ್ ಬಾಂಡ್, ಈ ಕೋವಲೆಂಟ್ ಬಾಂಡ್ ಇರೋ ಮೆಟಲ್ಸ್ಗೆ ಯಾಕೆ ಎಲಿಮೆಂಟ್ಸ್ಗೆ ಓಕೆ ಯಾಕೆ ಇರುತ್ತೆ ಅಂದರೆ ಲೋ ಮೆಲ್ಟಿಂಗ್ ಪಾಯಿಂಟ್ ಬಾಯ್ಲಿಂಗ್ ಪಾಯಿಂಟ್ ಬಿಕಾಸ್ ಇಂಟರ್ ಮಾಲಿಕ್ಯುಲರ್ ಫೋರ್ಸಸ್ ಇರುತ್ತೆ ಅಲ್ವೇ ಅವು ವೀಕ್ ಆಗಿ ಇರುತ್ತೆ ಅನ್ಲೈಕ್ ಅಯಾನಿಕ್ ಕಾಂಪೌಂಡ್ಸ್ಗೆ ಓಕೆ. ಆ್ಯಂಡ್ ದೀಸ್ ಮಾಲಿಕ್ಯೂಲ್ಸ್ ಇರುತ್ತೆ ಅಲ್ವಾ ಕೋವಲೆಂಟ್ ಬಾಂಡೆಡ್ ಮಾಲಿಕ್ಯೂಲ್ಸ್ ಆರ್ ಜನರಲಿ ಪೂರ್ ಕಂಡಕ್ಟರ್ಸ್ ಆಫ್ ಎಲೆಕ್ಟ್ರಿಸಿಟಿ. ಇವು ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಓಕೆ ಎಲೆಕ್ಟ್ರಿಸಿಟಿ ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ. ಸೊ ಸಿನ್ಸ್ ನೋ ಚಾರ್ಜ್ಡ್ ಪಾರ್ಟಿಕಲ್ಸ್ ಆರ್ ಫಾರ್ಮ್ ಇಲ್ಲಿ ಚಾರ್ಜ್ಡ್ ಪಾರ್ಟಿಕಲ್ಸ್ ಅನ್ನೋದು ಫಾರ್ಮ್ ಆಗಿಲ್ಲ ಓಕೆ ಚಾರ್ಜ್ ಪಾರ್ಟಿಕಲ್ಸ್ ಆರ್ ನಾಟ್ ಫಾರ್ಮ್ ಓಕೆ ಇಲ್ಲಿ ಯಾವುದೇ ಚಾರ್ಜ್ಡ್ ಪಾರ್ಟಿಕಲ್ಸ್ ಇಲ್ಲಿ ಫಾರ್ಮ್ ಆಗಿಲ್ಲ ಓಕೆನಾ. ಸೊ ನೆಕ್ಸ್ಟ್ ನಾವು ವರ್ಸಟೈಲ್ ನೇಚರ್ ಆಫ್ ಎ ಕಾರ್ಬನ್ ಆಟಮ್ಸ್ದು ವರ್ಸಟೈಲ್ ನೇಚರ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಓಕೆ. ವರ್ಸಟೈಲ್ ನೇಚರ್ ಆಫ್ ಕಾರ್ಬನ್ ಆಟಮ್ಸ್ ಎರಡು ಇಂಪಾರ್ಟೆಂಟ್ ಪ್ರಾಪರ್ಟೀಸ್ ಇದರಲ್ಲಿ ಇರುತ್ತೆ ಓಕೆ. ವರ್ಸಟೈಲ್ ನೇಚರ್ ಆಫ್ ಅ ಕಾರ್ಬನ್ ಆಟಮ್ಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಟೂ ಏನು ಪ್ರಾಪರ್ಟೀಸ್. ಏನು ಆ ಪ್ರಾಪರ್ಟೀಸ್ ಏನ್ ಮಾಡುತ್ತೆ ಆ ಪ್ರಾಪರ್ಟೀಸ್ ಅಂದ್ರೆ ಈ ಕಾರ್ಬನ್ ಇರುತ್ತೆ ಅಲ್ವಾ ಇದು ಎನಾರ್ಮಸ್ ಲಾರ್ಜ್ ಅಮೌಂಟ್ ಆಫ್ ಏನು ಕಾಂಪೌಂಡ್ಸ್ ನ ಇದು ಪ್ರಿಪೇರ್ ಮಾಡೋದಕ್ಕೋಸ್ಕರ ಈ ಎರಡು ತುಂಬಾ ಇಂಪಾರ್ಟೆಂಟ್ ಈ ಎರಡು ಪ್ರಾಪರ್ಟೀಸ್ ಇಲ್ಲಿ ಇರಬೇಕು. ಯಾವ್ಯಾವ ಪ್ರಾಪರ್ಟೀಸ್ ಅಂತ ಹೇಳಿದ್ರೆ ಕ್ಯಾಟಿನೇಷನ್ ಅಂಡ್ ಟೆಟ್ರಾ ವ್ಯಾಲೆನ್ಸಿ ಓಕೆ ಟೆಟ್ರಾ ವ್ಯಾಲೆನ್ಸಿ ಈ ಎರಡು ಪ್ರಾಪರ್ಟಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಫಾರ್ ಕಾಪರ್ ಟು ಫಾರ್ಮ್ ಎನಾರ್ಮಸ್ ಲಾರ್ಜ್ ಅಮೌಂಟ್ ಆಫ್ ಕಾಂಪೌಂಡ್ಸ್ ಓಕೆನಾ. ಅಂಡ್ ಕ್ಯಾಟಿನೇಷನ್ ಅಂದ್ರೆ ಏನು ಫಸ್ಟ್ ಆಫ್ ಆಲ್ ವಾಟ್ ಈಸ್ ಕ್ಯಾಟಿನೇಷನ್ ಕ್ಯಾಟಿನೇಷನ್ ಏನಂದ್ರೆ ಏನು ಅಂದ್ರೆ ಪ್ರಾಪರ್ಟಿ ಆಫ್ ಎ ಕಾರ್ಬನ್ ಆಟಮ್ ಇಟ್ ಈಸ್ ಟು ಫಾರ್ಮ್ ಬಾಂಡ್ ವಿತ್ ಅದರ್ ಆಟಮ್ ಆಫ್ ಕಾರ್ಬನ್ ಓಕೆನಾ. ಇದು ಒಂದು ಪ್ರಾಪರ್ಟಿ ಆಫ್ ಎ ಕಾರ್ಬನ್ ಆಟಮ್ ಏನಕ್ಕೆ ಅಂದ್ರೆ ಬಾಂಡ್ ಫಾರ್ಮ್ ಮಾಡೋದಕ್ಕೋಸ್ಕರ ವಿತ್ ಅದರ್ ಆಟಮ್ ಆಫ್ ಏನು ಕಾರ್ಬನ್. ಒಂದು ಆಟಮ್ ಇಂದ ಕಾರ್ಬನ್ ಇಂದ ಇನ್ನೊಂದು ಆಟಮ್ ಕಾರ್ಬನ್ಗೆ ಬಾಂಡ್ ಫಾರ್ಮ್ ಮಾಡೋದಕ್ಕೋಸ್ಕರ ಇದು ಒಂದು ಪ್ರಾಪರ್ಟಿ ಓಕೆ. ದಿಸ್ ಇಸ್ ಎ ಪ್ರಾಪರ್ಟಿ ಆಫ್ ಕಾರ್ಬನ್ ಆಟಮ್ ಟು ಫಾರ್ಮ್ ಬಾಂಡ್ ವಿತ್ ಅದರ್ ಆಟಮ್ಸ್ ಆಫ್ ಕಾರ್ಬನ್ ಓಕೆ. ಒಂದು ಕಾರ್ಬನ್ ಆಟಮ್ ಇಂದ ಇನ್ನೊಂದು ಕಾರ್ಬನ್ ಆಟಮ್ಗೆ ಬಾಂಡ್ ಇಲ್ಲಿ ಫಾರ್ಮೇಷನ್ ಆಗುತ್ತೆ ಅಲ್ವಾ. ಸೊ ಆ ಪ್ರಾಪರ್ಟಿನೇ ನಾವು ಕ್ಯಾಟಿನೇಷನ್ ಅಂತ ಹೇಳ್ತೀವಿ ಓಕೆ. ಲೈಕ್ ಯಾವ ರೀತಿ ಅಂದ್ರೆ ಲೈಕ್ ಕಾರ್ಬನ್ ಸಿಲ್ವರ್ ಸಾರಿ ಸಿಲಿಕಾನ್ ಸಿಲಿಕಾನ್ ಓಕೆ ಫಾರ್ಮ್ಸ್ ಈ ಕಾರ್ಬನ್ ಮತ್ತೆ ಸಿಲಿಕಾನ್ಸು ಓಕೆ ಕಾಂಪೌಂಡ್ಸ್ ನ ಫಾರ್ಮ್ ಮಾಡುತ್ತೆ ವಿತ್ ಹೈಡ್ರೋಜನ್ ಜೊತೆ ಓಕೆ ಅಪ್ ಟು 7 to 8 ಆಟಮ್ಸ್ ಆಫ್ ಸಿಲಿಕಾನ್ ಓಕೆ. ಇದು ಹೈಡ್ರೋಜನ್ಸ್ ನ ಫಾರ್ಮ್ ಮಾಡುತ್ತೆ ಅಪ್ ಟು 7 or 8 ಓಕೆ 7 or 8 ಅಷ್ಟು ಇಲ್ಲಿ ಏನು ಫಾರ್ಮ್ ಮಾಡುತ್ತೆ ಕಾರ್ಬನ್ಸ್ ನ ಓಕೆನಾ. ಇವು ಹೈಡ್ರೋಜನ್
ಫಾರ್ಮ್ ಮಾಡುತ್ತೆ ಅಪ್ ಟು 7 ಅಥವಾ 8. ವಿತ್ ಸಿಲಿಕಾನ್ ಜೊತೆ ಇದೆ, 8 ಜೊತೆ ಅಂದ್ರೆ 8 ಇಲ್ಲಿ ಫಾರ್ಮ್ ಆಗುತ್ತೆ. ಓಕೆ, ಅಂಡ್ ನೆಕ್ಸ್ಟ್ ಟ್ರೈವ್ಯಾಲೆನ್ಸಿ ಅಂದ್ರೆ ಟೆಟ್ರಾ ವ್ಯಾಲೆನ್ಸಿ ಅಂದ್ರೆ ಏನು ಅಂತ ನೋಡೋಣ. ಓಕೆ, ವಾಟ್ ಈಸ್ ಟೆಟ್ರಾ ವ್ಯಾಲೆನ್ಸಿ? Next we will see what is tetravalency. Okay, tetravalency. ಏನು ಟೆಟ್ರಾ ವ್ಯಾಲೆನ್ಸಿ ಅಂದ್ರೆ, ಓಕೆ, ಹ್ಯಾವಿಂಗ್ ಎ ವ್ಯಾಲೆನ್ಸಿ ಆಫ್ 4 ಕಾರ್ಬನ್ ಆಟಮ್. ಕಾರ್ಬನ್ ಆಟಮ್ಗೆ 4 ವ್ಯಾಲೆನ್ಸಿ ಇರುತ್ತೆ ಅಲ್ವಾ? ಕಾರ್ಬನ್ ಆಟಮ್ ಹ್ಯಾವಿಂಗ್ ವ್ಯಾಲೆನ್ಸಿ ಆಫ್ ಕಾರ್ಬನ್, ಓಕೆ, 4 ಕಾರ್ಬನ್ ಆಟಮ್ ಈ ಕೇಪಬಲ್ ಆಫ್ ಬಾಂಡಿಂಗ್ ವಿತ್, ಓಕೆ, ಆಟಮ್ಸ್ ಆಫ್ ಆಕ್ಸಿಜನ್ ಅಂಡ್ ಹೈಡ್ರೋಜನ್, ನೈಟ್ರೋಜನ್ ಆರ್ ಸಲ್ಫರ್ ಆರ್ ಕ್ಲೋರಿನ್ ಅಂಡ್ ಅದರ್ ಎಲಿಮೆಂಟ್ಸ್. ಓಕೆ, ಏನು ಅಂದರೆ ಈ 4 ಈ ಕಾರ್ಬನ್ ಆಟಮ್ಗೆ ಬ್ಯಾಲೆನ್ಸ್ 4 ಇರುತ್ತೆ ಅಲ್ವಾ, ಅವು ಆಕ್ಸಿಜನ್ ಜೊತೆ, ಹೈಡ್ರೋಜನ್ ಜೊತೆ, ನೈಟ್ರೋಜನ್ ಜೊತೆ ಮತ್ತು ಸಲ್ಫರ್ ಕ್ಲೋರಿನ್ ಇವುಗಳ ಜೊತೆ ಬಾಂಡ್ ಫಾರ್ಮ್ ಮಾಡಬೇಕು. ಓಕೆನಾ, ಬಾಂಡ್ ಫಾರ್ಮ್ ಮಾಡಬೇಕು. ಓಕೆನಾ, ಅದೇ ಬಾಂಡಿಂಗ್ನೇ ನಾವು ಟೆಟ್ರಾ ವ್ಯಾಲೆನ್ಸಿ ಅಂತ, ಬಾಂಡ್ ಫಾರ್ಮೇಶನ್ ನಾವು ಟೆಟ್ರಾ ವ್ಯಾಲೆನ್ಸಿ ಅಂತ ಹೇಳ್ತೀವಿ. ಓಕೆನಾ, ಸಿಮಿಲರ್ ಸೈಜ್ ಆಫ್ ಎ ಕಾರ್ಬನ್ ಆಟಮ್ಸ್ ಇರುತ್ತಲ್ವ, ಸಿಮಿಲರ್ ಸೈಜ್ ಆಫ್ ಎ ಕಾರ್ಬನ್ ಆಟಮ್ಸ್ ಇರುತ್ತೆ ಅಲ್ವಾ, ಅವು ಎನೇಬಲ್ ಮಾಡುತ್ತೆ ನ್ಯೂಕ್ಲಿಯಸ್, ಓಕೆ, ನ್ಯೂಕ್ಲಿಯಸ್ನ, ಓಕೆ, ಟು ಹೋಲ್ಡ್ ದ ಶೇರ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಸ್ಟ್ರಾಂಗ್ಲಿ. ಓಕೆ, ಅವು ಏನು ಸ್ಮಾಲ್ ಸೈಜ್ ಆಫ್ ಕಾರ್ಬನ್ ಆಟಮ್ಸು ಏನು ಅನೇಬಲ್ ಮಾಡುತ್ತೆ ನ್ಯೂಕ್ಲಿಯಸ್ನ ಟು ಹೋಲ್ಡ್ ದ ಶೇರ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಸ್ಟ್ರಾಂಗ್ಲಿ. ಓಕೆನಾ, ಆ್ಯಂಡ್ ಕಾರ್ಬನ್ ಕಾಂಪೌಂಡ್ಸ್ ಇರುತ್ತೆ ಅಲ್ವಾ, ಅವು ವೆರಿ ಸ್ಟೇಬಲ್ ಆಗಿ ಇರುತ್ತೆ. ಓಕೆ, ವೆರಿ ಸ್ಟೇಬಲ್, ಸ್ಟೇಬಲ್ ಇನ್ ನೇಚರ್. ಓಕೆ, ವಾಟ್ ಈಸ್ ಟೆಟ್ರಾ ವ್ಯಾಲೆನ್ಸಿ ಅಂದರೆ 4 ಇದಕ್ಕೆ ಆ್ಯಕ್ಚುಲಿ ವ್ಯಾಲೆನ್ಸಿ ಬಂದ್ಬಿಟ್ಟು 4 ವ್ಯಾಲೆನ್ಸಿ ಇರುತ್ತೆ. ಓಕೆ, ಈ ಕಾರ್ಬನ್ ಆಟಮ್ಸು ಬಾಂಡ್ ಆಗಬೇಕು. ಓಕೆ, ಆಕ್ಸಿಜನ್, ಹೈಡ್ರೋಜನ್ ಆ್ಯಂಡ್ ನೈಟ್ರೋಜನ್, ಸಲ್ಫರ್ ಈ ರೀತಿ ಕೆಲವೊಂದು ಏನು ಎಲಿಮೆಂಟ್ಸ್ ಜೊತೆ ಬಾಂಡ್ ಆಗಬೇಕು. ಸೊ ಅದನ್ನೇ ನಾವು ಟೆಟ್ರಾ ವ್ಯಾಲೆನ್ಸಿ ಅಂತ ಹೇಳ್ತೀವಿ. ಮತ್ತು ಸ್ಮಾಲ್ ಸೈಜ್ ಆಗಿ ಇರುತ್ತೆ ಅಲ್ವಾ ಕಾರ್ಬನ್ ಆಟಮ್ಸು, ಅದು ಎನೇಬಲ್ ಮಾಡುತ್ತೆ ನ್ಯೂಕ್ಲಿಯಸ್ನ ಏನಕ್ಕೆ ಅಂದರೆ ಟು ಹೋಲ್ಡ್ ದ ಶೇರ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ನ ಹೋಲ್ಡ್ ಮಾಡೋದಕ್ಕೋಸ್ಕರ ಅದು ಎನೇಬಲ್ ಮಾಡುತ್ತೆ ಸ್ಟ್ರಾಂಗ್ ಆಗಿ. ಓಕೆನಾ, ಆ್ಯಂಡ್ ಈ ಕಾರ್ಬನ್ ಆಟಮ್ಸ್ ಇರುತ್ತೆ ಅಲ್ವಾ, ಓಕೆ, ಈ ಕಾರ್ಬನ್ ಕಾಂಪೌಂಡ್ಸ್ ಇರುತ್ತೆ ಅಲ್ವಾ, ಅವು ವೆರಿ ಸ್ಟೇಬಲ್ ಆಗಿ ಇರುತ್ತೆ. ಓಕೆನಾ, ಜನರಲಿ ಇವು ತುಂಬ ಸ್ಟೇಬಲ್ ಆಗಿರುತ್ತೆ ಇನ್ ನೇಚರ್. ಓಕೆ, ನೆಕ್ಸ್ಟ್ ನಾವು ಸ್ಯಾಚುರೇಟೆಡ್ ಮತ್ತು ಅನ್ಸ್ಯಾಚುರೇಟೆಡ್ ಕಾರ್ಬನ್ ಕಾಂಪೌಂಡ್ಸ್ ಅಂತ ನೋಡೋಣ. ಓಕೆ, ಸ್ಯಾಚುರೇಟೆಡ್ ಆ್ಯಂಡ್ ಅನ್ಸ್ಯಾಚುರೇಟೆಡ್ ಕಾರ್ಬನ್ ಕಾಂಪೌಂಡ್ಸ್. ಓಕೆ, ಫಸ್ಟ್ ವಾಟ್ ಈಸ್ ಸ್ಯಾಚುರೇಟೆಡ್ ಕಾರ್ಬನ್ ಕಾಂಪೌಂಡ್ಸ್ ಅಂತ ಹೇಳಿದ್ರೆ, ಯು ಹ್ಯಾವ್ ಸಿಂಗಲ್ ಬಾಂಡ್ ಬಿಟ್ವೀನ್, ಹ್ಯಾವ್ ಸಿಂಗಲ್ bond between atoms of carbon. Okay, have single bond irutte. Okay,
ಬಿಟ್ವೀನ್ ಆಟಮ್ಸ್ ಆಫ್ ಕಾರ್ಬನ್ಸ್ ಮಧ್ಯೆ ಸಿಂಗಲ್ ಬಾಂಡ್ ಇರುತ್ತೆ ರೆಫರ್ಡ್ ಯಾವ್ಯಾವು ಅಂತ ಹೇಳಿದ್ರೆ ಆಲ್ಕೀನ್ಸ್ ಓಕೆ ರೆಫರ್ಡನ್ಸ್ ಆಲ್ಕೀನ್ಸ್ ಓಕೆನಾ ಇವು ಲೆಸ್ ರಿಯಾಕ್ಟಿವ್ ಆಗಿ ಸಹ ಇರುತ್ತೆ ಓಕೆ ಲೆಸ್ ರಿಯಾಕ್ಟಿವ್ ಓಕೆ ನೆಕ್ಸ್ಟ್ ವಾಟ್ ಈಸ್ ಅನ್ಸ್ಯಾಚುರೇಟೆಡ್ ಕಾರ್ಬನ್ಸ್ ಓಕೆ ಇವು ಹ್ಯಾವ್ ಡಬಲ್ ಅಥವಾ ಟ್ರಿಪಲ್ ಬಾಂಡ್ ಇರುತ್ತೆ ಡಬಲ್ ಅಥವಾ ಟ್ರಿಪಲ್ ಬಾಂಡ್ ಬಿಟ್ವೀನ್ ದ ಆಟಮ್ಸ್ ಆಫ್ ಕಾರ್ಬನ್ ಓಕೆ ಯಾವ್ಯಾವು ರೆಫರ್ಸ್ ಆಸ್ ಆಲ್ಕೀನ್ ಅಂತ ಹೇಳ್ಬೋದು ಓಕೆ ಆಂಡ್ ಆಲ್ಕೀನ್ಸ್ ಅಂಡ್ ಆಲ್ಕೈನ್ಸ್ ಆರ್ ಮೋರ್ ರಿಯಾಕ್ಟಿವ್ ಮೋರ್ ರಿಯಾಕ್ಟಿವ್ ರಿಯಾಕ್ಟಿವ್ ಓಕೆ ನೆಕ್ಸ್ಟ್ ನಾವು ಆಲ್ಕೀನ್ಸ್ ಆಲ್ಕೈನ್ಸ್ ಆಲ್ಕೀನ್ಸ್ ಅಂದ್ರೆ ಏನು ಅಂತ ನೋಡೋಣ ಓಕೆ